bank loan that can stay there? So, I'm going to go to the bank. I'm going to go to Ideal mă trecur te de la. Uite, iau tăgândele alea, mă dreau tăgândele alea de. Ne blood pressure e tăgălă mă tre ideal. Nu mă vreau să nu mă trăie, nenele mă gândă o ghidere. Nu te rog chiar de la nenele, nu? Chiar ăsta, chiar de la... A ghidere, idia o mă trăie, nu? Nanege nu gătă. Nu gătă, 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 ನಾನು ನೀ ಹೇಳಿದ ಮಾತು ತರ್ತೀನಿ ಈಗ ಇದನ್ನ ತಗೋ ಏನು ತಮಾಷೆ ಮಾಡ್ತಾ ಇದ್ದೀರಾ ನನ್ನ ಮೇಲೆ ಪ್ರಯೋಗ ಮಾಡಂಗ ಕಾಣ್ತಾ ಇದೆ ನಿಮ್ದು ನಾನು ಇದ್ರ ನೋಡಿದ್ದು ಒಳ್ಳೇದಾಯ್ತು ನೋಡಿದ್ರೆ ತಗೊಂಡ್ಬಿಡ್ತಿದ್ದೆ ನೋಡಿ ಮರಾಯ್ತಿ ಸರಿ ಈಗ ಸರಿಯಾದ ಮಾತ್ರನೇ ತಗೋ ಈ ಮಾತ್ರೆ ಪಕ್ಕಕ್ಕಿಡು ಸರಿನಾ ಮತ್ತೆ ಅದೇ ಮಾತು ಪ್ರತಿ ಸಲನೂ ಹೊಸ ಹೊಸ ಡ್ರಾಮಾ ನೋಡಿ ಮತ್ತೆ ತಿರ್ಗಾ ಪುನಃ ಹಂಗ ಆಗ್ಬಾರ್ದು ನೋಡ್ಕೊಡಿ ರಿಪೀಟ್ ಆಗ್ಬಾರ್ದು ಮತ್ತೆ ಹ್ಮ್ ಸರಿನಾ Dangerous customer in this format, in any format. 43 matches, 748 game runs, beg your pardon, an average of 31.17. Yet to score a 50. Or just pass the keeper. That was played so late by Yuvraj. Slow delivery. You had to wait ages. To get it past Haddad. It's a good shot, good delivery. Away from Van Haddad because Haddad had the time to get to it. No, I'm not sound, you know. Take that one bounce over the rope. Have a look at this. An amazing cricket shot. Back of the length delivery. Thank you.
ಪ್ಲೇಟ್ ಸ್ವಲ್ಪ ಕೊಡಿ ಈ ಕಡೆ ಕೊಡ್ತೀರದು ಪ್ಲೇಟ್. ಹಾಂ ಅದು ಡಸ್ಟ್ಬಿನ್ ಹಾಕ್ಬಿಡು. ಸರಿ ಸರಿ, ಗೊತ್ತು ಗೊತ್ತು, ನಾನು ಫ್ರಿಜ್ಜಲ್ಲಿ ಇಡಬೇಕು ಅನ್ಕೋತಾ ಇದ್ದೆ. ಸರಿ up there. He's trying to create the angle but an extension of the arm. Oh, magnificent. I sense India shifting gears and Yuvraj leading the way. Mid wicket. Patched that out the deep mid wicket. It was clever bowling. This is a on the back foot and find that gap at deep mid wicket. You knew he was looking for that area. Three on the on, two on the off, all in front. Inside edge on to bat. Dhoni will get the single. Won't hurt them at all. Won't hurt Australia at all. Good bowling, isn't it? Good bowling. He's got nerve. It's nearly 140 km. It's a quicker one, fast and straight again. Excellent bowling. We've seen him bowl wide to the right-hander, Dhoni. Fast boundary badly. Well, have they got more than that here? The timing on that is just sumptuous. ಅಲ್ಲಿ ಮತ್ತೆ ಸರಿಯಾಗಿ ಕರ್ಟನ್ ಮುಚ್ಚಿರೇ ಇಲ್ಲ ನೀವು. ಏನಪ್ಪ 15 from this Faulkner over down the leg side, beats Haddon as well. It just gets worse. Gee, this over started so promisingly for Australia. 1-1-1 ಸೌಂಡ್ ಸ್ವಲ್ಪ ಕಡಿಮೆ ಮಾಡಿ ಟಿವಿದು. ಈ ಸರ್ತಿ ಆಸ್ಟ್ರೇಲಿಯಾ ಸೋಲು ಆಗಿ ಕಾಣಿಸ್ತದೆ. ಹೌದಾ? ಓ, ದಿಸ್ ಅಡ್ವರ್ಟೈಸ್ಮೆಂಟ್. ನಿಮ್ಗೆ ಗೊತ್ತಿಲ್ವಾ, ಮೊನ್ನೆಯ ನಾನು ನನಗೆ ಸಿದ್ದೇಗೌಡರು ಸಿಕ್ಕಿದ್ರು. ಸಿದ್ದೇಗೌಡರು ಹೇಳ್ತಿದ್ರು ಅವರು ಟಾಟಾ ಸ್ಕೈ ಕನೆಕ್ಷನ್ ತಗೊಂಡಿದ್ದಾರಂತೆ. ಹಾಂ, ಅವರು ಮೊನ್ನೆ ದಾರಿ ಮೇಲೆ ಸಿಕ್ಕಿದಾಗ ಹೇಳ್ತಿದ್ರು ಏನಂತಂದರೆ, ಟಾಟಾ ಸ್ಕೈ ಕನೆಕ್ಷನ್ ತೊಗೊಂಡಿದ್ದರಿಂದ ಅವರು ಮ್ಯಾಚನ್ನು ರೆಕಾರ್ಡ್ ಮಾಡ್ಕೊಳ್ತಾರಂತೆ. ಆಮೇಲೆ ಫಾಸ್ಟ್ ಫಾರ್ವರ್ಡ್ ಮಾಡಿ ಅಡ್ವರ್ಟೈಸ್ಮೆಂಟ್ ತಪ್ಪಿಸ್ಕೊಂಡು ಮ್ಯಾಚ್ ಬೇಗ ನೋಡಿ ಮುಗಿಸ್ಬಿಡ್ತಾರೆ. ಹೌದಾ? ಇಲ್ಲಿ ಏನಾಗದೆ ಅಂತಂದರೆ ನಮಗೇನು ಮಾಡುವಂಗಿಲ್ಲ. ಈ ಅಡ್ವರ್ಟೈಸ್ಮೆಂಟ್ ಮುಗಿಯಲಿವರಿಗೆ ನಾವು ನೋಡೋದೆ, ಅದು ಮುಗಿದ ಮೇಲೆ ನಾವು ಮ್ಯಾಚ್ ನೋಡೋದು. ರಾಮ, ಏನು ಹಾಗೆ ಹೋ ಹಾ ಅಂತ ಹೇಳಿದ್ರೆ ಏನಲ್ಲಿ ಮಾತಾಡಬಾರ್ದ? ಈಗೇನಾಯ್ತು? ಅಲ್ಲ, ಆಗ್ಲಿಂದ ನಾನು ಮಾತಾಡ್ತಾನೆ ಇದ್ದೀನಿ. ಒಂದು ಸ್ವಲ್ಪ ಏನಲ್ಲಿ ಹೇಳೋದು ಮಾತಾಡಬಾರ್ದ? ಅಯ್ಯೋ,
ಯಾರು ಬಂದ್ಬಿಡ್ತು. ನಾನು ಒಬ್ಬವನೇ ಮಾತಾಡ್ಕೋತಿರ್ಬೇಕು ಯಾವಾಗಲೂ. ಈಗ ಏನಾಯ್ತು ಅಂತ ಕೂಗ್ತಾ ಇದ್ದೀರಾ? ಸರಿ ಅಂತ ಸಪ್ಪು ಸರಿ ಅಂತ ಹೇಳ್ತೀನಿ, ತಪ್ಪು ತಪ್ಪು ಅಂತ ಹೇಳ್ತೀನಿ. ಈ ಸರಿ ಹೇಳಬೇಕಾ ತಪ್ಪು ಅಂತ ಹೇಳಬೇಕಾ? ಏನು ಮಾಡ್ತೀಯಾ? ಏನಾದ್ರೂ ಹೇಳಿ. He's hitting all these naughty sixes that are tempting the fielders in the deep. But you'd sense this is the shot that'll seal the match. 15 now needed from 12. It's 187 for 4 and Yuvraj is still on fire. He won. He's just making Dhoni's job easier. There was that last ball, the low full toss. Just craned it. Just looking at the... ಹಲೋ, ಎಲ್ಲಿಂದ ಮಾತಾಡ್ತಾ ಇದ್ದೀರಿ? ಓಹೋ, ಹೌದಾ? ಸ್ವಲ್ಪ ಬೆಳಗ್ಗೆ ಹಾಲು ತರಬೇಕು ಮತ್ತು ಮೊಸರು ತರಬೇಕು. ಓ, ಮತ್ತೆ ಏನು ಟ್ರೀಟ್ಮೆಂಟು? ಟ್ಯಾಬ್ಲೆಟ್ಸ್ ಇಂಜೆಕ್ಷನ್. ಮುಂದಿನ ವಾರ ಮತ್ತು ನಾವೇನಾರೇ. ಓಹೋ, ಸರಿ, ಫೋನ್ ಮಾಡ್ತೀರಿ. ಓಕೆ ಓಕೆ. ಏನಂತಾರೆ ಅವನು ಮಾಡಂದು? ಏನು ಟೆನ್ಷನ್? ಅವರಿಗೆ ಏನೋ ಆರೋಗ್ಯ ಸ್ವಲ್ಪ ಸುಧಾರಿಸ್ತಾ ಇದೆಯಂತೆ. ಮುಂದಿನ ವಾರ ಅವರು ಹೈದರಾಬಾದಿಗೆ ಚೆಕಪ್ಪಿಗಳು ಬರ್ತಾರಂತೆ. ನಾನು ಕೇಳಿದೆ ನಾವು ಏನಾಗಿ ಬೇಕಾಗ್ತದೆಯೋ ಅಂತೇಳಿ. ಏನು ಬೇಡ ನಡೀತದೆ ಅಂತಂದ್ರು. ನಂಗೆ ಸ್ವಲ್ಪ ಸಮಾಧಾನ. ಸ್ವಲ್ಪ ಅಕ್ಕನೂ ಬರ್ತಾರಂತ ಜೊತೆಯಲ್ಲಿ? ಹ್ಞೂ, ಅವರು ಬರಲೇಬೇಕಾಗ್ತದೆ. ಯಾಕೆಂದರೆ ಅವರು ಒಬ್ಬರೇ ಹೇಗೆ ಬರ್ತಾರೆ ಈ ವಯಸ್ಸಿನಲ್ಲಿ? ಅವರು ಈ ವಯಸ್ಸೊಳಗೆ ಸಂಗತಿ ಯಾರು ಇದ್ದರೆ ಸ್ವಲ್ಪ ಬಲ ಧೈರ್ಯ ಎಲ್ಲ ಬರ್ತದೆ ಅಲ್ವಾ? ವಯಸ್ಸು ಆದಮೇಲೆ ಎಲ್ಲ ಒಬ್ಬರಿಗೆ ಒಬ್ಬರಿಗೆ ಸಪೋರ್ಟ್ ಮಾಡಿಕೊಂಡೇ ಇರಬೇಕಾಗ್ತದೆ ಅಲ್ಲ? ಅದು ನಿನಗೆ ಗೊತ್ತಲ್ಲ. ನೀ ಹೇಳ್ತಿ, ನಿನ್ನ ಮೊಂಡಿ ನೋವು ಹೇಗದೆ? ನೋಡಿ ನೋಡಿ, 9:30 ಆಯ್ತು. ಮಲಗೋದು ಮಲಗೋದಿಲ್ಲ, ಇದು ಟೈಮ್ ಆಯ್ತು.